దింపు దింపు అల్లి కొడతాడు పిల్లవాళ్ళు. ನಾನು ಕರ್ನಾಟಕದಲ್ಲೇ ಹುಟ್ಟಿರೋದು, ದಿಂಬು ಅಂದ್ರೆ ಅರ್ಥ ಆಗುತ್ತೆ. ನೀನು ಇಂಗ್ಲಿಷ್ ಅವ್ರು ಹುಟ್ಟಿದಂಗೆ ಪಿಲೋ ಅಂತ ಅನ್ಬೇಡ. ಏನೇಳು? ಪಿಲೋ? ಪಿಲೋ. ಅಯ್ಯೋ, ನಾ ಜಿಪ್ಪಿಂಡ, ದಟ್ಸ್ ನಾಟ್ ಪಿಲೋ, ಪಿಲ್ಲೋ ದಿಂಬು. ದಿಂಬು ದಿಂಬು. ದಿಂಬುವಿಂದ ಏನೇನು ಅಡ್ವಾಂಟೇಜು? ಚೆನ್ನಾಗಿ ನಿದ್ದೆ ಮಾಡ್ಬೋದು, ಇದು ನೋಡ್ಬೇಕಾದ್ರೆ ಬೆನ್ನಿಗೆ ಹೊತ್ತಲಿಸ್ಕೊಂಡು ನೋಡ್ಬೋದು. ಆಮೇಲೆ ಶಾರ್ಟ್ ಡ್ರೆಸ್ಸಸ್ ಹಾಕ್ದಾಗ ದಿಂಬನ ತಗೊಂಡು ತೊಡೆ ಮೇಲೆ ಇಟ್ಕೋಬಹುದು. ಆಮೇಲೆ ನಾಳೆ ನಾವು ಹುಟ್ಟೋ ಮಕ್ಳಿಗೆ ಮಗು ಮಂಚದ ಮೇಲಿಂದ ಬಿದ್ದೋಗ್ಬಾರ್ದು ಅಂತ ದಿಂಬನ ಪಕ್ಕಕ್ಕೆ ಇಟ್ಟು ಬರ್ಬೋದು. ಇನ್ನೇನೇನು ಮಾಡ್ಬೋದು? ದಿಮ್ಮೇಲೆ ನೀನ್ ಎಲ್ಲಾದ್ರು ಹೊರಗಡೆ ಹೋದಾಗ ದಿಮ್ಮೇಲೆ ನೀನೆ ಅನ್ಕೊಂಡು ಮಲ್ಕೊಬಹುದು, ಇಲ್ಲ ದಿಂಬೆ ನೀನು ಅನ್ಕೊಂಡು ಹಾಗ್ ಮಾಡ್ಕೊಂಡು ಮಲ್ಕೊಬಹುದು. ಅಷ್ಟು ಬಿಟ್ರೆ ಲಾಸ್ಟ್ ಅಲ್ಲಿ ಜಿಮ್ ಕವರ್ ತೆಗೆದು ವಾಷಿಂಗ್ ಮಿಷಿನ್ಗೂ ಹಾಕ್ಬೋದು. ಆಮೇಲೆ ಹೊಡೆದಾಡ್ಬೋದು. ಏನ್ ಹೊಡೆದಾಡ್ತೀಯ? ದಿಂಬು ತಗೊಂಡು ದಿಂಬಲ್ ಹೊಡೆದಾಡಿದ್ರೆ ಸುಮ್ನೆ ದಿಂಬು 100-200 ರೂಪಾಯಿ ಗೊತ್ತಾ? ಅದ್ರಲ್ಲಿರೋ ಕಾಟನ್ ಗೀಟನ್ ಎಲ್ಲ ಆಚೆ ಬಂದ್ಬಿಟ್ರೆ ಜುಪ್ನಿ. ನಿನ್ನಷ್ಟಲ್ಲ. ಉಳಿಸ್ಬೇಕು ಅಂದ್ರೆ ಸ್ವಲ್ಪ ಸ್ವಲ್ಪ ಜಪ್ನತನ ಇರಬೇಕು. ಅಯ್ಯೋ ಏನ್ ಮಾಡೋದಪ್ಪ, ಹೆಣ್ಮಕ್ಳು ಅಂದ್ಮೇಲೆ ಜಿಪ್ನತನ ಇರ್ಬೇಕು. ಗಂಡ್ಮಕ್ಳು ಬರೀ ನೀವು ಖರ್ಚು ಮಾಡೋದ್ರಲ್ಲೇ ಜೀವನ ಪರ್ಯಂತ ಕಳಿತೀರ. ಒಬ್ರಾದ್ರು ಉಳ್ಸಕ್ಕೆ ಅಂತ ಬೇಡವಾ? ನಾಳೆ ದಿವಸ ನನ್ನ ಮಕ್ಳು ಫ್ಯೂಚರ್ ಚೆನ್ನಾಗಿರ್ಬೇಕೋ ಬೇಡವೋ? ಮಕ್ಳ ಬಗ್ಗೆ ಯೋಚನೆ ಮಾಡ್ದೆ ಆಲೆ ಮೊಮ್ಮಕ್ಳ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ಹಂಗೆ ಇಂತ ಸಿಕ್ಕಾಬಟ್ಟೆ ಫಾಸ್ಟ್ ಅಲ್ಲ ಬಿಡು ನೀನು. ಫಾಸ್ಟಲ್ಲಿ ಆಗಿರೋದಕ್ಕೇನೆ ಇಷ್ಟು ವರ್ಷ ಆದ್ರೂ ನಮ್ಮ ಪ್ರೀತಿನ ಕಾಪಾಡ್ಕೊಂಬಂದಿರೋದು. ಏ, ನಂಗೂ ಒಂದು ಅವಾರ್ಡ್ ಕೊಡ್ಸೋ, ಪ್ರೀತಿನ ಎಷ್ಟು ಚೆನ್ನಾಗಿ ಕಾಪಾಡ್ಕೊಂಡ್ ಬಂದಿದ್ದೀನಿ ಅಂತ. ಅದು ಮದುವೆ ಆದ್ಮೇಲೆ ಕೊಡ್ತೀನಿ.